ಹಲೋ ಸ್ನೇಹಿತರೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ನಾನಿಲ್ಲಿ ಚೂಡಿ ಹೂವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನಿನ್ನೆ ನೈಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಾವಿ ಹತ್ರ ಇದು ಹೂ ಬರ್ತದೆ, ಅದು ಹರಿವಣ ಹೂ ಅಂತ ಹೇಳ್ತಾರೆ. ಅದು ಜಾಸ್ತಿ ಬಾವಿ ಹತ್ರ ಎಲ್ಲ ಇರ್ತದೆ. ಮತ್ತು ಸೋಣೆ ಹೂ, ನೀರ್ಕಡ್ಡಿ ಹೂ, ಗದಿಕೆ, ಸೇವಂತಿ, ರಥ ಹೂವು ಒಂದು 7 ಬಗೆ ಇಲ್ಲಾಂದರೆ 5 ಬಗೆ ಹಾಕ್ತಾರೆ. ಎಲ್ಲ ರೆಡಿ ಮಾಡಿ ವೀಳ್ಯದೆಲೆ, ಬಳೆ ಮತ್ತು ಅಡಿಕೆ ಎಲ್ಲ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ಇನ್ನು ಬಂದು ಮನೆಯೆಲ್ಲ ಗುಡಿಸಿ ಸಗಣಿ ನೀರಲ್ಲೆಲ್ಲ ಒರೆಸಿ ಚೆಂದ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಸ್ನಾನ ಮಾಡಿ ತುಳಸಿಗೊಂದು ನೀರು ಹಾಕಿ ಇನ್ನು ಅಂಗಳಕ್ಕೂ ಸ್ವಲ್ಪ ಸಗಣಿ ಎಲ್ಲ ಹಾಕಿ ಒಂದೊಳ್ಳೆ ರಂಗೋಲಿ ಹಾಕುವ ಅಂತೇಳಿ ನಮ್ಮ ಗದ್ದೆಯಲ್ಲಿ ದನ ಎಲ್ಲ ಕಟ್ತಾರೆ. ಸಗಣಿ ಇತ್ತು, ಹಾಗೆ ಅಂಗಳಕ್ಕೆಲ್ಲ ನಿನ್ನೆನೇ ಹಾಕಿದ್ದೆ. ಮನೆಗೆ ಸ್ವಲ್ಪ ಒರೆಸುವಾಗ ಹಾಕ್ಕೊಂಡು ಒರೆಸ್ಕೊಂಡಿದ್ದೆ. ದೇವಿ ಲಕ್ಷ್ಮಿಗೆ ಮಡಿ ಇರಬೇಕು, ತುಂಬ ಕ್ಲೀನ್ ಇರಬೇಕು. ಒಂದು ಚೂರು ಬಲೆ ಆಗಲಿ ಕಸ ಆಗಲಿ ಇರಬಾರ್ದು. ಸೊ ಮಡಿಯಿಂದ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ. ಒಂದು ಸತಿ ಮಾಡಿದರೆ ನಾವು ಪ್ರತಿ ವರ್ಷ ಅದೇ ರೀತಿ ಕಂಟಿನ್ಯೂ ಮಾಡಿ ಹೋಗಬೇಕು. ಹಾಗಾಗಿ ಕಲಶ ಎಲ್ಲ ಇಡಕ್ಕೆ ಹೋಗಲಿಲ್ಲ. ಕ್ಲೀನಿಂಗ್ ಎಲ್ಲ ತುಂಬ ಇತ್ತು. ಹಾಗೆ ಅಟ್ಟದಲ್ಲಿ ಮೇಲ್ಗಡೆ ಅಟ್ಟದ ಮೇಲೆ ನಾನು ಪಾತ್ರೆ ಎಲ್ಲ ಸ್ವಲ್ಪ ಹಾಗೆ ಇತ್ತು, ಅದನ್ನೆಲ್ಲ ತಗೊಂಡು ಬಂದಿದ್ದೆ. ಸೊ ಚೆಂದ ಮಾಡಿ ಕ್ಲೀನ್ ಮಾಡಿ ಇದು ಹೆಸರು ಉಂಟಲ್ಲ, ಇಡೀ ಹೆಸರು, ಇದು ಪ್ರಸಾದ ಮಾಡುವಂಥ ನೈವೇದ್ಯಕ್ಕೆ ದೇವರಿಗೆ ಸ್ವಲ್ಪ ಹುರ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ತುಳಸಿಗೆ ಪೂಜೆ ಮಾಡೋಕ್ಕೆ ಪ್ರಸಾದ ರೆಡಿಯಾಗಿದೆ. ರವಕೆ ಪೀಸ್ ಮತ್ತು ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ದೇವರಿಗೆ ದೀಪ ಇಟ್ಟು ಅಲ್ಲೇ ರವಕೆ ಪೀಸ್ ಇಟ್ಟು ಪ್ರಸಾದ ಇಟ್ಟು ಜಸ್ಟ್ ಪೂಜೆ ಮಾಡೋದು. ಇನ್ನು ಫೋಟೋಗಳಿಗೆಲ್ಲ ಒಂದು ಸ್ವಲ್ಪ ಹೂ ಇಡೋದಷ್ಟೇ. ಅಲಂಕಾರ ಮಾಡೋಕ್ಕೆಲ್ಲ ಹೋಗಲ್ಲ, ಅದು ಮುಟ್ಟಕ್ಕಿಲ್ಲ. ತುಳಸಿಗೆ ನೀರು ಹಾಕಿ ಅರಿಶಿಣೆಲ್ಲ ಹಾಕಿ ಅಲ್ಲೆಲ್ಲ ಒರೆಸ್ಕೊಂಡು ರಂಗೋಲಿ ಬಿಡಿಸಿ ಪ್ರಸಾದ ಇಟ್ಟು ಹಣ್ಕಾಯಿ ಮಾಡಿ ಪೂಜೆ ಎಲ್ಲ ಮಾಡಿ
ಅಮಾವಾಸ್ಯೆ ಪೂಜೆ ಆದಮೇಲೆ ಹೊಸ್ಲಿಗೆಲ್ಲ ಬರೆದು ವೀಳ್ಯದೆಲೆ ಬಳೆ ಅಡಿಕೆ ಇಟ್ಟು ಹಾಗೆ ದೇವ್ರ ಮನೆ ಹೊಸ್ಲಿಗೆ ಸಹ ಬರ್ಕೊಂಡು ಮತ್ತೆ ಒಳಗೆ ದೇವ್ರ ಪೂಜೆ ಮಾಡೋದು. ಹೀಗಿತ್ತು ನಮ್ಮ ಮನೆ ಪ್ರಿಪ್ರೇಷನ್. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಮಾಡ್ತಾರೆ. ಕೆಲವ್ರ ಮನೇಲಿ ಕಲಶ ಇಟ್ಟು ಅದೇ ರೀತಿ ಒಳಗಡೆ ನಮ್ಮ ಮನೆಯವರು ಪೂಜೆ ಮಾಡಿ ಹಣ್ಕಾಯಿ ಮಾಡಿ ಪ್ರಸಾದ ಇಟ್ಟರು. ನೆಕ್ಸ್ಟ್ ಇದು ಸಂಘದಲ್ಲಿ ಸಹ ನಮ್ಮೂರಲ್ಲಿ ವರಮಹಾಲಕ್ಷ್ಮಿ ಪೂಜೆ ಇತ್ತು, ಅಲ್ಲಿಗೆ ಹೋಗಿದ್ವಿ. ಹೀಗಿತ್ತು ನಮ್ಮ ಈ ದಿನ. ಸಾಕು